ಸರ್ಕಾರ ಸಿಲಿಕಾನ್ ಸಿಟಿಯನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡೋಕೆ ಹೊರಟಿದೆ. ಆದರೆ ನಗರದ ಎಲ್ಲೆಂದರಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳ ಹಾವಳಿ ಮಿತಿ ಮೀರಿದೆ. ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡರೂ ಕೂಡ ಪಾಲಿಕೆ ಮಾತ್ರ ಕ್ರಮಕ್ಕೆ ಮುಂದಾಗ್ತಿಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ. ಕಮಿಷನರ್ ಅವರು ಸಂಪೂರ್ಣ ಫೇಲ್ಯೂರ್ ಆಗಿದೆ. ಅವರಿಗೆ ಜೈಲು ಶಿಕ್ಷೆಯನ್ನು ಕೊಡಿಸ. ಎಲ್ಲಿ ನೋಡಿದರೂ ಫ್ಲೆಕ್ಸ್ ಬ್ಯಾನರ್ ರಾರಾಜಿಸುತ್ತಿವೆ. ಹಬ್ಬ ಹರಿದಿನಗಳ ಶುಭಾಶಯ, ರಾಜಕಾರಣಿಗಳಿಗೆ ಶುಭ ಹಾರೈಕೆ, ಹುಟ್ಟು ಹಬ್ಬದ ಶುಭಾಶಯ, ಅಭಿನಂದನೆ, ಹೀಗೆ ಎಲ್ಲೆಂದರಲ್ಲಿ ಅನುಮತಿ ಇಲ್ಲದೆ ಫ್ಲೆಕ್ಸ್ ಬ್ಯಾನರ್ ಅಳವಡಿಸಲಾಗಿದೆ. ನಗರದಲ್ಲಿ ರಾರಾಜಿಸುತ್ತಿವೆ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್. ಹೈಕೋರ್ಟ್ ಸೂಚನೆಗೂ ಪಾಲಿಕೆ ಡೋಂಟ್ ಕೇರ್. ಸಿಲಿಕಾನ್ ಸಿಟಿಯನ್ನ ರಾಜ್ಯ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡಲು ಹೊರಟಿದೆ. ಆದರೆ ಪ್ರಮುಖ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ಗಳನ್ನು ಅಳವಡಿಸಲಾಗಿದೆ. ಈ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ ಸಂಬಂಧ ಸರ್ಕಾರ ಹಾಗೂ ಬಿಬಿಎಂಪಿ ವಿರುದ್ಧ ಹೈಕೋರ್ಟ್ ಬೇಸರ ವ್ಯಕ್ತಪಡಿಸಿ ಆಕ್ರೋಶ ಹೊರಹಾಕಿತ್ತು. ಇಷ್ಟೆಲ್ಲ ಆದರೂ ಫ್ಲೆಕ್ಸ್ ಬ್ಯಾನರ್ ತೆರವು ಕಾರ್ಯ ಮಾತ್ರ ಆಗುತ್ತಿಲ್ಲ. ಬೆಂಗಳೂರು ಕಂಬಳ ನಡೆದಾಗ ಅಲ್ಲಿ ಫ್ಲೆಕ್ಸ್ ಅಳವಡಿಸಿದವರಿಗೆ ದಂಡ ಹಾಕಿ ಕೈ ತೊಳೆದುಕೊಂಡ ಪಾಲಿಕೆ ಅದಾದ ಬಳಿಕ ಯಾವುದೇ ಫ್ಲೆಕ್ಸ್ ತೆರವು ಕಾರ್ಯಾಚರಣೆ ಅಥವಾ ದಂಡ ಪ್ರಕ್ರಿಯೆಗೆ ಮುಂದಾಗುತ್ತಿಲ್ಲ. ಹೀಗಾಗಿ ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಕೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಮುಂದಾಗಬೇಕು ಎನ್ನುತ್ತಾರೆ ಸಾರ್ವಜನಿಕರು. ಕಂಬಳ ನಡೀತು ಬೆಂಗಳೂರಲ್ಲಿ. ಆ ಕಂಬಳದ ಬ್ಯಾನರ್ ಹಾಕಿದ್ರು, ಅದಕ್ಕೆ ಪೆನಾಲ್ಟಿ ಹಾಕಿದ್ರು. ಆಮೇಲೆ ಯಾವುದೇ ಅದಕ್ಕೂ ಪೆನಾಲ್ಟಿ ಹಾಕ್ದಂಗೆ ಕಾಣಲಿಲ್ಲ. ಈಗ ರೋಡಲ್ಲಿ ಬ್ಯಾನರ್ಗಳು ರಾಜಾಯಿಸ್ತಾ ಇದ್ದಾವೆ. ಮತ್ತು ಕೋರ್ಟ್ ಆದೇಶ ಇದ್ರೂ ಇವ್ರು ಆ್ಯಕ್ಷನ್ ಆಗ್ತವೆ ಅಂತಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತದೆ. ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡ್ತಲ್ಲ. ಕಮಿಷನರ್ ಅವರು ಸಂಪೂರ್ಣ ಫೇಲ್ಯೂರ್ ಆಗಿದ್ದಾರೆ ಅಂತ ಈ ವಿಷಯದಲ್ಲಿ ನಾವು ಹೇಳ್ಬೇಕಾಗ್ತದೆ. ಅನಧಿಕೃತವಾಗಿ ಫ್ಲೆಕ್ಸ್ ಬ್ಯಾನರ್ ಅಳವಡಿಸಿದವರಿಗೆ 50,000 ದಂಡ ಹಾಕುವ ಬದಲು ಅವರಿಗೆ ಜೈಲು ಶಿಕ್ಷೆ ವಿಧಿಸುವ ಕಾನೂನು ತಂದರೆ ಮಾತ್ರ ಈ ಹಾವಳಿ ಕಡಿಮೆಯಾಗಲಿದೆ ಎನ್ನುತ್ತಾರೆ ಹೋರಾಟಗಾರರು. ಆಮೇಲೆ ಫ್ಲೆಕ್ಸ್ ಹಾಕಲೇಬಾರ್ದು, ದಂಡ ಹಾಕ್ತೀವಿ, 50,000 ದಂಡ ಹಾಕಬೇಕು ಅಂತೇಳಿ ಒಂದು ಆದೇಶ ಮಾಡಿದ್ರು ಇತ್ತೀಚಿನ ಒಂದು 2-3-4 ತಿಂಗಳ ಹಿಂದೆ. ನ್ಯಾಯಾಲಯ ಕಠಿಣವಾದ ಒಂದು ದೃಢವಾದ ಆದೇಶವನ್ನು ಮಾಡಿ ನಗರ ಸೌಂದರ್ಯಕ್ಕೆ ಯಾರು ತೊಂದರೆ ಕೊಡ್ತಾರೆ, ಯಾರು ಫ್ಲೆಕ್ಸ್ಗಳನ್ನು ಹಾಕ್ತಾರೆ, ಅವರಿಗೆ ಜೈಲು ಶಿಕ್ಷೆಯನ್ನು ಕೊಡಿಸ್ಬೇಕು. ಅದೇನೇ ಇರಲಿ, ಎಲ್ಲೆಂದರಲ್ಲಿ ನಾಯಿ ಕೊಡೆಗಳಂತೆ ಕಾಣಿಸಿಕೊಳ್ಳೋ ಅನಧಿಕೃತ ಫ್ಲೆಕ್ಸ್ ಬ್ಯಾನರ್ ತೆರವಿಗೆ ಖಡಕ್ ಕಾನೂನು ಜಾರಿಯಾಗಬೇಕಿದೆ. ವಿನಾಯಕ್ ಗುರವ್, TV9 ಬೆಂಗಳೂರು.